ಮಗುವಾಗಿ ಪುಟ್ಟಿಸಿ ನಿನ್ನ ಮಗುವ ತೋರಿ ಮಗಳೆಯನ್ನ ಕಣ್ಣಿಗೆ ಸೀರದಂತೆ ನೀನು ಎನ್ನ ಮಗನೆಂದು ಕೇಳಿಕೊಂಡ ಬಯಾವನೀ ಕಣ್ಣಿಗನೇ ಗೋವಳರಾಯ ಬಪ್ಪ ಬಗೆಯೇನೋ ಎನ್ನೋಡನೆ ಚುನ್ನಾಟವಾಡಲಿಕ್ಕೆ ಅಣಿದ ಗುಣ ಗುಣ ಅಂಬುಗಿಯೋ ಸೊಗಸಾಗಿ ನಿನ್ನ ಸ್ತೋತ್ರ ಮಾಡಿ ಯುಗ ಮಹಾಪ್ರಳಯಕ್ಕೆ ಚಲಿಸದ ಸರ್ವೇಶ ಮಗುವಾಗಿ ತೋರಿ ಮೋಸಗೊಳಿಸುವ ದರಿಯದಾರೆ ಮಾಡಲವ ಮಾಡಿ ಕಡಿಗೆ ಹಿಂದೆ ನೋಡ್ತೀಯೋ ಜನ್ಮ ಸಾರ್ಥಕೇನೋ ನಗರ ಗೋಪಾಲ ಕೃಷ್ಣ ಕೃಷ್ಣನಿಗೆ ನಗೆ ಆಟತೋ ಎಂದೊಡನೆ ಸ್ವಪ್ನ ಕಳವಳಿಕೆಯಿಂದ ಸೆಳೆದು ಮೂಡಿದಲ್ಲ ಮಳೆಯದಿಂದ ಕೊಡದೆ ಗಳಗಳನೇ ನವದ ಚಿನ್ನ ಬಲಗನಾಗಿ ಸುಳಿದು ಆಡಿದರು ತಿಳಿಯದೆಲ್ಲ ಪೋರೆ ತೊಳಕು ಹಾಕಿ ಕಾಲು ತೊಳಿಸಿಕೊಂಡರು ಗಳಗಳು ನಿನ್ನ ಹೆಬ್ಬಟ್ಟಿದೆನಲ್ಲ ಭಯನ ಮಾಯ ಬಡವರಿಗೆ ಇನ್ನೂ ತಿಳಿಯಲು ಸೇವೆ ಕರುಣಾ ಚಿತ್ರ ವಿಚಿತ್ರನೆ ಮಲಗಳ ಕಂಡ ಗೋಪಾಲ ಕಚೇರಿಯ ಘಟಿತ ಶಿಶುವಲ್ಲಿ ಎಷ್ಟು ದಿವಸ ಆಯಿತು ದೃಷ್ಟಿಲಿ ನಾನೆತ್ತ ನುಡಿದವನೇ ಅಲ್ಲ ಕೊಟ್ಟಾರೆ ಕೊಂದು ಮನಸ್ಸುಲ್ಲ ಬಿಟ್ಟವನಿಗೆ ಸ್ವಪ್ನದಲ್ಲಿ ರೂಪದಿ ಚೇಷ್ಟೆಯ ತೋರಿಸಿ ಚತುರ ಕ್ರೀಡೆಯ ನಾಡಿ ಬಿಟ್ಟು ಕೋನಿಗೆ ಎನಗೆ ದೃಷ್ಟಿಗೆ ತೋರದ ಶ್ರೇಷ್ಠ ಬಾಲಕ ರೂಪ ನೀನು ಜೀವನು ಇಷ್ಟು ಮಾತ್ರವು ಎಲ್ಲ ಮನದಲ್ಲಿ ನೆಲೆಗೊಂಡು ಸ್ವಷ್ಟಾಗಿ ತಿಳಿಯುವುದು ಸರ್ವೇಶ್ವರ ಎಷ್ಟಿಲ್ಲವೆಂದರೆ ಎನ್ನ ಮನದ ವ್ಯಥೆ ಬಿಟ್ಟು ಹೋಗಲು ಕಾಣೋ ಭಿನ್ನೈಸುವೆ ಎಷ್ಟು ಮಾತ್ರವೂ ಅಲ್ಲ ನಿನ್ನ ರೂಪ ಬಾಲ ಕೃಷ್ಣನೆಂದು ಹೆಸರು ಹೇಳಿದಾಗ ಎಷ್ಟು ಜನ್ಮದರೂ ನಾ ತಿಳಿದವನಲ್ಲ ಗಟ್ಟಾಗಿ ಎನ್ನ ಗುರುಗಳೇ ಬಲ್ಲರು ಪುಟ್ಟ ಬಾಲಕ ಉಡುಪಿ ಕೃಷ್ಣ ಗೋಪಾಲ ವಿಠಲ ಇಷ್ಟೆಯೋ ಎನ್ನ ಪ್ರಾಪ್ತಿ ಮುಂದೆ ಉಂಟು ಕೃಷಿಯಿಂದ ನೀರು ರಸದಿ ಕುಡಿವೆ ಕಸ ಕೂಡ ತೆರನಂತೆ ಕೈಯೋಳ ಪಾತ್ರೆಯ ಹಸಿದಂತವ ಕೊಂಬವೇ ಹಾರ ಹೊಡೆದ ಹೊತ್ತು ಕೊಸರಿ ಬಿಟ್ಟಂತಿನ್ನು ಎನ್ನ ಆಶೆಯ ನೋಡು ಉಸಿರಲಾರೆ ನೀವು ಶಿಶುಯನ್ನ ಕೊಸರಿ ಬಿಟ್ಟ ದೇಶ ತೊಂದೆ ನಾವೆಲ್ಲ ನೀಡಿಲ್ಲ ಕಸಗೊಂಡು ಕಂಠದಲ್ಲ ಬಿಡದಿನ್ನು ಉಸಿರಲೆ ಎಲ್ಲವೇ ಕೂಡ ರಾಜಸಮತಿಯವನಿಗೆ ನಿನ್ನ ಒಲಿಮೆಯಂತೂ ಅಸನದೇವ ರೂಪವು ಮನಸ್ಸಿಗೆ ನೆಲೆಯಾಗು ಏನೆಂದರಿಯೇ ನಿನ್ನ ಮಹಿಮೆ ಏನೆಂದರಿಯೇ ನಿನ್ನ ಸೇವೆ ಏನೆಂದರಿಯೇ ಪ್ರೀತಿ ಕರ್ಮ ಏನೆಂದರಿಯೇ ಜ್ಞಾನ ಮಾರ್ಗ ಏನೆಂದರಿಯೇ ಜಲಪೂಜೆಯು ಏನು ನಿನ್ನ ಕರುಣಾ ಗುಣ ನೀನು ನಾನು ಎಂದು ಬಲ್ಲೆ ದೀನನಾಥ ಎನ್ನ ಗುಣ ನಿನಗೇನು ಏನು ವಮನ ಉಮ್ಮಜ್ಜನವು ಎಂದು ಗಳು ತಂದು ಸ್ನಾನ ಮಾಡಿದ್ದರು ನಿನಗೆ ಗಳ ಪಾದದಡಿಯಲ್ಲಿ ನಾನು ನಿಂತವನೆಂದು ನೀನೇ ನೋಡಿ ಸಾಗಬೇಕು ಶ್ರೀನಿವಾಸದೇ ಮಾನಿಸರೂಪನಾಗಿ ಪಡೆದ ಜಾಣ ನಿನ್ನ ಇರವ ಧ್ಯಾನದೊಳಗೆ ನಿಲ್ಲಿಸಿಕಾಯೋ ಸ್ವಪ್ನದಲ್ಲಿ ಸುಳಿದ ಅಪರಿಮಿತ ಮಹಿಮಾ ತಪಸ್ಸಿಗೆ ಗೋಪಾಲ ವಿಠಲ ಕೃಷ್ಣ ಸ್ವಪ್ನದಲ್ಲಿ ಸುಳಿದ ಅಪರಿಮಿತ ಮಹಿಮಾ ತಪಸ್ಸಿಗೆ ಒಲಗು